ಮಾತಾಡ್ಲಿಕತಿ ದೊಡ್ಡೋರ್ ಮಾತಾಡೋದು ಕದ್ ಕೇಳಲಿಕತಿ ಎಷ್ಟೊತ್ತಾತ್ ನೀನ್ ಹಿಂಗ ನಿಂತ ಈಗಷ್ಟೇ ಬಂದಿ ಅಜ್ಜಿ ಪಾಪುಗೆ ಹಾಲು ಕೊಟ್ಟಿಗೆ ಬಾ ಹೇಳ್ತು ರಶ್ಮಿ ನಾನು ಮೇಲೆ ಇರ್ತೀನಿ ಆತು ಬಾ ಇಲ್ಲಿ ಓಯ್ ಎಷ್ಟು ಶಾನೆ ಇದ್ದೀವ ನೀ ಆಗ್ಲೇ ಹಾಲು ಹೆಂಗ್ ಮಾಡು ಅಂತ ಕಲ್ತ್ಬಿಟ್ಟಿ ಈಗ ನನ್ನ ಮಗುಗ ಹಾಲು ಹೆಂಗ್ ಕುಡ್ಸೋದು ಅಂತ ಹೇಳ್ಕೊಡ್ತೀನಿ ನಿಧಾನ್ಗ ಮುಚ್ಚಳ ತೆಗ್ದ ಸಕಾಸ ಬಾಯಿಗಿಡ್ಬೇಕು ನೋಡು ನೋಡು ಎಷ್ಟು ಚೆನ್ನಾಗಿ ಕುಡ್ತದ ಪಾಪು ಹಾಲು ಗೊತ್ತಾತಿಲ್ಲೋ ಬಾ ನಿನ್ ತಂಗಿಗ ನೀನ ಹಾಲು ಕುಡ್ಸು ಮಗಳ ನೀ ಯಾಕೆ ಹಿಂಗೆ ನಿಂತೀಯ ಅವ್ವ ನಂಗೆ ಹೆದರಿಕೆ ಆಗ್ಲಿಕ್ಕತ್ತದ ಇವತ್ತಲ್ಲ ನಾಳೆ ಈ ಹುಡುಗಿಗೆ ಗೊತ್ತಾದ್ರ ಈಕಿನ ನಾವು ಸಾಕ್ಲಿಕ್ಕೆ ತಂದಿಲ್ಲ ಕೆಲ್ಸಕ್ಕೆ ಇಟ್ಕೊಂಡಿವಿ ಅಂತ ಏನು ರಂಪಾಟ ಆಗುತ್ತೋ ಗೊತ್ತಿಲ್ಲ ಅಯ್ಯ ನಿಂದೊಳ್ಳೆ ಗೊತ್ತಾದ್ರೆ ಏನಾಯ್ತು ಗೊತ್ತಾದ್ಮೇಲೆ ನೋಡ್ಕೊಂಡ್ರಾತು ಅಷ್ಟಕ್ಕೆ ನೀವೆಲ್ಲ ಇಲ್ಲಿರ್ತೀರಿ ಹೆಂಗೋ ಮುಂಬೈಗೆ ಹೋಗೋರು ಇದ್ದೀರಿ ಹೌದಲ್ಲೋ ತುಂಬಾ ಹಸಿವಾಗ್ತಿತ್ತು ಅಲ್ದ ನನ್ ಗೊಂಬಿಗೆ ಹಾಲು ಕುಡಿದ್ರೆ ಶಕ್ತಿ ಬರ್ತು ಇನ್ಮೇಲೆ ನಾನೇ ನಿಂಗೆ ಹಾಲು ಕುಡಿಸ್ತೆ ಆತಾ ನಿಂಗೆ ಗೊತ್ತಿಲ್ಲ ಅಲ್ಲಿ ಸಾಗದ ಸೂರಜವು ದಿನಾಲು ಹಾಲು ಕುಡಿತಿದ್ದ ದೊಡ್ಡವ್ವಾರು ಹಾಲು ಕುಡಿತಿದ್ದ ಗೊತ್ತಿದ್ದ ಇಷ್ಟೊತ್ತಿಗೆ ದೊಡ್ಡಮ್ಮರು ಭಗವದ್ಗೀತೆ ಓದ್ತಿದ್ದ ಎಲ್ರಿಗೂ ಬೈತಿದ್ದ ಹಂಗ್ ಮಾಡಕ್ಕೂ ಹಿಂಗ್ ಮಾಡಕ್ಕೂ ಹೇಳಿ ನಕ್ಕರಿಗೆ ಮಗುವಿನಾಂಗ ಸಾಲು ಹಣ